ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಕ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ವ್ಯಾಪಾರ ಅಂದರೆ ಬಿಸ್ನೆಸ್ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತೇಳಿ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ವ್ಯೂವರ್ಸ್ ನನಗೆ ಭಾಳ ದಿವಸದಿಂದ ಮೆಸೇಜ್ ಮಾಡ್ತಾಯಿದ್ರು, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ನಾವು ಯಾವ ರೀತಿಯ ಬದಲಾವಣೆಗಳು ಮಾಡ್ಕೋಬೇಕು, ಏನೆಲ್ಲ ಯಾವ ರೀತಿ ಟಿಪ್ಸ್ನ ನಾವು ಫಾಲೋ ಮಾಡಬೇಕು ಅಂತೇಳಿ ಕೇಳ್ತಾನೆ ಇದ್ದರು. ಹಾಗಾಗಿ ಇವತ್ತು ಅವರಿಗೋಸ್ಕರ ನಾನು ತುಂಬಾ ವಿಶೇಷವಾದ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಬನ್ನಿ ಅದನ್ನು ಏನು ಅಂತೇಳಿ ನೋಡೋಣಂತೆ. ನೋಡಿ, ನಾನು ಮೊದಲು ಅರಿಶಿನ ಕುಂಕುಮ ತೆಗೆದುಕೊಂಡಿದ್ದೀನಿ. ಕೆಲವೊಂದು ವಸ್ತುಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಅದು ತುಂಬಾ ಇಂಪಾರ್ಟೆಂಟು. ನೋಡಿ, ಪೂಜೆ ಮಾಡೋದಕ್ಕೆ ಅರಿಶಿನ ಕುಂಕುಮ ತೆಗೆದುಕೊಂಡಿದ್ದೀನಿ, ಹಾಗೆ ಕೆಂಪು ಕಲರ್ ಬಟ್ಟೆ ತೆಗೆದುಕೊಂಡಿದ್ದೀನಿ. ನಂತರ ನಿಮಗೆ ಇದು ಒಂದು ಅಡಿಕೆ ಕಾಣಿಸ್ತಾ ಇರ್ಬೋದು, ಇದು ಸಿಗದೆ ಹೋದರೆ ನೀವು ರೆಗ್ಯುಲರ್ ಅಡಿಕೆನೂ ಉಪಯೋಗಿಸ್ಕೋಬೋದು, ತೊಂದರೆ ಇಲ್ಲ. ಇಲ್ಲ ಅಂತಂದರೆ ಇದನ್ನು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಆದರೆ ನೆಕ್ಸ್ಟ್ ನೋಡಿ, ಇದಂತೂ ತುಂಬಾ ಇಂಪಾರ್ಟೆಂಟ್, ಇದು ಬೇಕೇ ಬೇಕು. ಇದಕ್ಕೆ ಗುಲ್ಗಂಜಿ ಅಂತಾರೆ. ಇದು ಏನಪ್ಪ ಅಂತಂದರೆ, ನೀವು ಇದನ್ನು ಮಾತ್ರ ಮರೆಯೋ ಹಾಗೆ ಇಲ್ಲ, ಈ ಗುಲ್ಗಂಜಿನ ತೆಗೆದುಕೊಂಡು ಬಂದು ನೀವು ಪೂಜೆ ಮಾಡಲೇಬೇಕಾಗುತ್ತೆ. ಯಾವ ರೀತಿ ಅಂತೇಳಿ ಮುಂದೆ ತಿಳಿಸ್ಕೊಡ್ತೀನಿ. ಇದರಿಂದ ಏನಪ್ಪ ಅಂತಂದರೆ, ನೀವು ಜನನ ಬೇಗನೆ ಅಟ್ರಾಕ್ಟ್ ಮಾಡ್ಬೋದು, ಆಮೇಲೆ ಧನಪ್ರಾಪ್ತಿ ಆಗುತ್ತೆ, ಆಮೇಲೆ ಮನೆಯಲ್ಲೂ ಕೂಡ ತುಂಬಾ ಶಾಂತಿಯಾಗಿರುತ್ತೆ. ಹಾಗೆ ನೋಡಿ, ನಾನು ಒಂದು 5 ರೂಪಾಯಿ ಕಾಯಿನ್ ತೆಗೆದುಕೊಂಡಿದ್ದೀನಿ. ಅದ್ರ ನೆಕ್ಸ್ಟು ನಿಮಗೆ ನಾನು ಒಂದು ಕವಡೆ ಕಾಣಿಸ್ತಾ ಇರ್ಬೋದು, ನಿಮಗೆ ನೋಡ್ತಾ ಇರ್ಬೋದು, 4 ಕವಡೆಗಳನ್ನ ತೆಗೆದುಕೋಬೇಕು. ಇದು ಲಕ್ಷ್ಮೀ ಕವಡೆ ಅಂತಲೇ ನೀವು ಕೇಳಿದ್ರೆ ಕೊಡ್ತಾರೆ, ಯೆಲ್ಲೋ ಕಲರ್ ಇರುತ್ತೆ. ಹಾಗೆ 4 ಗೋಮತಿ ಚಕ್ರ ತೆಗೆದುಕೋಬೇಕು. ಗೋಮತಿ ಚಕ್ರದ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ತುಂಬಾ ವಿಷಯ ಹೇಳಿದ್ದೀನಿ, ನೀವು ಆ ವಿಡಿಯೋ ಕೂಡ ನೋಡ್ಕೋಬೋದು. ಹಾಗೆ ಗುಲ್ಗಂಜಿನೂ ಸಹ ನೀವು 4 ತೆಗೆದುಕೊಳ್ಳಿ, ಸಾಕು. ನೆಕ್ಸ್ಟ್ ನೋಡಿ, ನಾನು ಕೆಂಪು ಕಲರ್ ಥ್ರೆಡ್ ತೆಗೆದುಕೊಂಡಿದ್ದೀನಿ. ಅದು ನೀವು ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದು ಕಟ್ಟೋದಕ್ಕೆ ಬೇಕು, ಅದನ್ನು ನೀವು ಉಪಯೋಗಿಸ್ಕೋಬೋದು. ನೆಕ್ಸ್ಟ್ ಅದನ್ನು ಯಾವ ರೀತಿ ನಾವು ಪೂಜೆ ಮಾಡಬೇಕು ಅಂತೇಳಿ ಈಗ ನೋಡಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು 2 ಬಟ್ಲಲ್ಲಿ ನೀರು ತೆಗೆದುಕೊಂಡಿದ್ದೀನಿ. ಆಲ್ರೆಡಿ ನಾನು ಕವಡೆ ಗೋಮತಿ ಚಕ್ರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಅದನ್ನು ಮೊದಲು ತಂದ ತಕ್ಷಣ ನೀವು ಮೊದಲು ಫ್ರೆಶ್ ವಾಟರಲ್ಲಿ ತೊಳೆದು ರೆಡಿ ಮಾಡಿ ಇಟ್ಕೋಬೇಕು. ಅದ್ರ ನಂತರ ನೋಡಿ, ಗಂಗಾಜಲ ತೋರಿಸ್ತಾ ಇದ್ದೀನಿ, ನೀವು ಅದರಲ್ಲಾದರೂ ವಾಶ್ ಮಾಡ್ಬೋದು. ಇಲ್ಲ ಅಂತಂದರೆ ಹಳದಿ ಏರಿ ಸಿಗುತ್ತಲ್ಲ, ಅರಿಶಿನ ಕುಂಕುಮ ಇರುತ್ತಲ್ಲ, ಆ ಅರಿಶಿನ ಹಾಕ್ಬಿಟ್ಟು ನೀವು ನೀರಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು ಆ ನೀರಿನೊಳಗೆ 4 ಕವಡೆಗಳನ್ನ ಹಾಕ್ತಾ ಇದ್ದೀನಿ. ಅದೇ ರೀತಿಯೇ 4 ಗೋಮತಿ ಚಕ್ರಗಳು ಕೂಡ ಹಾಕ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆ 4 ಗುಲಗಂಜಿನೂ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ತುಂಬ ಸರಿ ತಿಳಿಸ್ಕೊಟ್ಟಿದ್ದೀನಿ, ಕವಡೆ ಮತ್ತು ಗೋಮತಿ ಚಕ್ರ ಇವೆರಡೂ ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಹಾಗೆ ಅದು ಸಮುದ್ರದಲ್ಲಿ ಸಿಗುವಂಥದ್ದು, ಹಾಗಾಗಿ ಅದು ಲಕ್ಷ್ಮಿ ಬೇಗ ಅಟ್ರ್ಯಾಕ್ಟ್ ಆಗಿರುವಂಥದ್ದು, ನೀವು ಅದನ್ನು ಮರೆಯೋ ಹಾಗೆ ಇಲ್ಲ. ಹಾಗೆ ಗುಲ್ಗಂಜಿ ಸಹ, ಗುಲ್ಗಂಜಿಯಿಂದ ಪೂಜೆ ಮಾಡೋದು ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ಇನ್ನೊಂದು ಕಾಯಿನ್ ಕೂಡ 5 ರೂಪಾಯಿ ಕಾಯಿನ್ ಹಾಕಿದ್ದೀನಿ. ಅಷ್ಟೂ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅರಿಶಿಣ ನೀರಲ್ಲಿ. ಅದನ್ನು ತೊಳೆದ್ಬಿಟ್ಟು ಅದ್ರ ಪಕ್ಕದಲ್ಲೇ ಒಂದು ಪ್ಲೈನ್ ವಾಟರ್ ಇಟ್ಟಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಆ ವಾಟರ್ ಒಳಗೆ ಮತ್ತೊಂದು ಸರಿ ಹಾಕಿ ನಾವು ಕ್ಲೀನ್ ಮಾಡಿಕೊಂಡು ಅದ್ರ ನಂತರ ನಾವು ಪೂಜೆಗೆ ಉಪಯೋಗಿಸ್ಕೋಬೇಕು. ನೆಕ್ಸ್ಟ್ ನೋಡಿ, ಒಂದು ಕೆಂಪು ಕಲರ್ ಬಟ್ಟೆ ತೆಗೆದುಕೊಂಡಿದ್ದೀನಿ. ನೀವು ಈ ಪೂಜೆನ ಎಲ್ಲಿ ಮಾಡಬೇಕು ಅನ್ನೋದಾದರೆ, ನೀವು ದೇವ್ರ ಮನೆಯಲ್ಲಿ ಮಾಡೋದಾದರೆ ದೇವ್ರ ಮನೆಯಲ್ಲೇ ಮಾಡಬೇಕು. ನೀವು ವ್ಯಾಪಾರ ಸ್ಥಳದಲ್ಲಿ ಮಾಡೋದಾದರೆ, ಅದು ನಿಮ್ಮ ಅಂಗಡಿಗಳಲ್ಲಿ ನೀವು ದೇವ್ರ ಫೋಟೋ ಇಟ್ಕೊಂಡಿರ್ತೀರ, ಅಲ್ಲೇ ನೀವು ಈ ಪೂಜೆ ಮಾಡಬೇಕಾಗುತ್ತೆ. ಮೊದಲು ನೀವು ಕೆಂಪು ಬಟ್ಟೆ ತೆಗೆದುಕೊಂಡು ಅದ್ರ ಮೇಲೆ ಓಂ ಅಂತ ಬರಿಬೇಕು. ಅದನ್ನು ನೀವು ಅರಿಶಿಣ ಮತ್ತು ಶ್ರೀಗಂಧ ಹಾಕಿ ಒಂದು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕಲಸಿ ನೀವು ಓಂ ಅಂತ ಬರಿಬೇಕು. ಇದನ್ನು ಪದೇ ಪದೇ ತಿಂಗಳ ಕಟ್ಟಬೇಕು, ಆ ಥರ ಏನಿಲ್ಲ, ಒಂದ್ಸರಿ ಕಟ್ಟಿದ್ರೆ ಸಾಕು. ನೋಡಿ, ಈಗ ಅದ್ರ ಮೇಲೆ ನಾನು ಹೋಮ್ ಅಂತೇಳಿ ಚಿತ್ರ ಬರಿತಾ ಇದ್ದೀನಿ. ಹಾಗೆ ನೋಡಿ, ಈ ಪೂಜೆ ಯಾವತ್ತಿನ ದಿವಸ ನೀವು ಮಾಡಬೇಕು ಅಂತಂದರೆ ಶುಕ್ರವಾರ ಅಂದರೆ ಫ್ರೈಡೇ ಮಾಡಬೇಕು. ಇಲ್ಲ ಅಂತಂದರೆ ಹುಣ್ಣಿಮೆ ಬರುತ್ತಲ್ಲ, ಹುಣ್ಣಿಮೆ ಅಮಾವಾಸ್ಯೆ ದಿವಸ ನೀವು ಈ ಪೂಜೆ ಮಾಡಿಬಿಟ್ಟು ನೀವು ಇದನ್ನು ಎಲ್ಲಿ ಕಟ್ಟಬೇಕು ಅಂತಂದರೆ, ನೀವು ಮೇನ್ ಡೋರ್ ಇರುತ್ತಲ್ಲ ಸಾಮಾನ್ಯವಾಗಿ ಶಟರ್ಸ್ ಇರೋವಂಥದ್ದು ಅಂಗಡಿಗಳು ಅಂತಂದರೆ, ಅಥವಾ ಡೋರ್ ಇರುತ್ತಲ್ಲ ಆ ಡೋರ್ ಆ ವಸ್ತಿಲ ಮೇಲ್ಭಾಗದಲ್ಲಿ ಕಟ್ಟಬೇಕು. ಇಲ್ಲ ಅಂತಂದರೆ ಕ್ಯಾಶ್ ಬಾಕ್ಸ್ ಇಟ್ಕೊಂಡಿರ್ತೀರಲ್ಲ, ಆ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಟುಕೊಂಡು ಪೂಜೆ ಮಾಡ್ಬೋದು. ಇದನ್ನು ಈ ರೀತಿ ಪೂಜೆ ಮಾಡಿ ಸುಮ್ಮನೆ ಹಾಗೆ ಇಡೋದಕ್ಕೆ ಬರೋದಿಲ್ಲ, ನೀಟಾಗಿ ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ದೇವ್ರು ಇಟ್ಟಿರ್ತೀರಲ್ಲ, ನೀವು ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಅಂಗಡಿಯಲ್ಲಿ ದೇವ್ರನ್ನ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ, ಆ ಸ್ಥಳದಲ್ಲಿ ನೀವು ಇದನ್ನ ಇಷ್ಟನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ನೋಡಿ, 4 ನಾನು ಒಂದು ಫಸ್ಟ್ ಓಂ ಚಿತ್ರ ಬರ್ತಿದ್ದೀನಿ, ಅದ್ರ ಮೇಲೆ 4 ಕವಡೆ ಇಟ್ಟಿದ್ದೀನಿ, 4 ಗೋಮತಿ ಚಕ್ರ ಇಡ್ತಾ ಇದ್ದೀನಿ, ಹಾಗೆ 4 ಗುಲ್ಗಂಜಿ ಇಡ್ತಾ ಇದ್ದೀನಿ, ಒಂದು 5 ರೂಪಾಯಿ ಕಾಯಿನ್ ಇಡ್ತಾ ಇದ್ದೀನಿ, ಅದ್ರ ಜೊತೆಯಲ್ಲಿ ಒಂದು ಅಡಿಕೆ ಇಡ್ತಾ ಇದ್ದೀನಿ. ಇದು ಆಪ್ಷನಲ್ ಇದು, ಯಾಕಂದರೆ ನನಗೆ ದೀಪಾವಳಿ ಹಬ್ಬದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದೆ, ತುಂಬ ಜನ ಇದು ಸಿಕ್ಕಿಲ್ಲ ಅಂತ ಹೇಳಿದರು, ಸಾರಿ, ನವರಾತ್ರಿಯಲ್ಲಿ. ಹಾಗಾಗಿ ಅದು ಸಿಕ್ಕರೆ ನೀವು ಅದನ್ನು ಉಪಯೋಗಿಸ್ಕೋಬೋದು, ಇಲ್ಲ ಅಂದರೆ ಬೇಡ. ನೆಕ್ಸ್ಟ್, ಆ ಬಟ್ಟೆ ಮೇಲೆ ನೀವು ಏನು ಗೋಮತಿ ಚಕ್ರ, ನೀವು ಕವಡೆ, ಪ್ರತಿಯೊಂದು ಗುಲ್ಗಂಜಿ ಎಲ್ಲ ಇಟ್ಟಿರ್ತೀರೋ ಅದಕ್ಕೆ ನೀವು ಅರಿಶಿಣ ಕುಂಕುಮ ಹಾಕಿ ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡಬೇಕಾದ್ರೆ ಸುಮ್ಮನೆ ಮಾಡೋದಕ್ಕೆ ಬರೋದಿಲ್ಲ, ಶ್ಲೋಕ ಅಂತ ಹೇಳ್ಕೋಬೇಕಾಗುತ್ತೆ. ಸರ್ವ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣೈ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಅಂತ ನೀವು ಹೇಳ್ಕೊಂಡು ಪೂಜೆ ಮಾಡಬೇಕಾಗುತ್ತೆ.
ಈ ಶ್ಲೋಕ ನಾವು ಯಾಕೆ ಹೇಳ್ಕೊಂಡು ಪೂಜೆ ಮಾಡಬೇಕಪ್ಪ ಅಂತಂದರೆ, ಯಾವುದೇ ಒಂದು ಶುಭ ಕಾರ್ಯಗಳಾಗಲಿ, ಒಂದು ದುಷ್ಟಶಕ್ತಿ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಮೊದಲು ನಾವು ಈ ದೇವಿಯ ಶ್ಲೋಕವನ್ನು ನಾವು ಪಠಿಸಿ ಅದು ನಂತರ ನಾವು ಮಹಾಲಕ್ಷ್ಮಿ ಅನುಗ್ರಹ ಪಡಿಬೇಕಂತೆ. ಹಾಗಾಗಿ ನಾವು ಇದನ್ನು ಮರೆಯೋ ಹಾಗಿಲ್ಲ. ಒಂದು ಪಕ್ಷ ನಿಮಗೆ ಇದು ಹೇಳ್ಕೊಳ್ಳೋಕ್ಕೆ ಬರೋದಿಲ್ಲ ಅನ್ನೋರು, ನೀವು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ 21 ಬಾರಿ ಅಥವಾ 108 ಸಾರಿ ನೀವು ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಇದರಿಂದ ನಿಮಗೆ ಒಂದು ಯಶಸ್ಸು ಅಂತ ಸಿಗುತ್ತೆ. ಹಾಗೆಯೇ ಇನ್ನೊಂದು ಧೂಪ ಹಾಕೋದನ್ನು ಮರೆಯೋ ಹಾಗಿಲ್ಲ. ಲಕ್ಷ್ಮಿ ಅಟ್ರಾಕ್ಟ್ ಆಗಬೇಕಂದ್ರೆ, ಲಕ್ಷ್ಮಿ ಅನುಗ್ರಹ ಸಿಗಬೇಕು ಅನ್ನೋದಾದರೆ ನಾವು ಧೂಪ ಹಾಕಲೇಬೇಕಾಗುತ್ತೆ. ಮಹಾಲಕ್ಷ್ಮಿಗೆ ಧೂಪಗಳು ಮತ್ತು ಅರಿಶಿನ, ಕುಂಕುಮ, ಮಲ್ಲಿಗೆ ಇದೆಲ್ಲದೂ ಕೂಡ ತುಂಬಾನೇ ಪ್ರಿಯವಾದದ್ದು. ಹಾಗಾಗಿ ನೀವು ಆದಷ್ಟು ಕೆಂಪು ಹೂವು ಈ ರೀತಿ ತುಂಬಾ ಪ್ರಿಯವಾದದ್ದು, ಆದಷ್ಟು ನಾವು ಮಹಾಲಕ್ಷ್ಮಿಗೆ ಇಷ್ಟವಾದ ರೀತಿಯಲ್ಲಿ ನಾವು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ನಾವು ದೇವ್ರ ಫೋಟೋ ಮುಂದೆನೇ ಮಾಡಬೇಕಾಗಿದೆ. ನಾನು ಸುಮ್ಮನೆ ಜಸ್ಟ್ ನಿಮ್ಗೆ ಹಾಗೆ ಪೂಜೆ ಮಾಡಿ ತಿಳಿಸ್ಕೊಡ್ತಾ ಇರೋಂಥದ್ದು. ಅದರಲ್ಲಿ ನೀವೇನು ಹೂವು ಇಟ್ಟಿರ್ತೀರೋ ಹೂ ಸಮೇತ ಇಡೋದಕ್ಕೆ ಹೋಗ್ಬಿಡಿ. ಹೂ ತೆಗೆದು ಅದನ್ನು ನೀವು ಕ್ಲೀನಾಗಿ ಫೋಲ್ಡ್ ಮಾಡಿ ಆ ಬಟ್ಟೆನ ಒಂದು ನಾನು ಈಗ ಆಲ್ರೆಡಿ ನಿಮಗೆ ಕೆಂಪು ದಾರ ತೋರಿಸಿದ್ದೀನಿ. ಆ ಕೆಂಪು ದಾರ ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಇದು 3 ಕಲರ್ ಮಿಕ್ಸ್ ಆಗಿರುತ್ತೆ, ವೈಟು ಮತ್ತು ರೆಡ್ ಮತ್ತು ಬ್ಲ್ಯಾಕ್, ಈ 3 ಕಲರ್ ಮಿಕ್ಸ್ ಆಗಿರುತ್ತೆ. ಇದು ದೃಷ್ಟಿ ಹೋಗಲಿ ಅಂತಲೇ ಕಟ್ಟಿರ್ತಾರೆ ಈ ದಾರನ. ಹಾಗಾಗಿ ಈ ದಾರ ಉಪಯೋಗಿಸ್ಕೊಳ್ಳಿ. ಒಂದು ಪಕ್ಷದಲ್ಲಿ ಇಲ್ಲ ಅಂತಂದರೆ ನೀವು ಮನೇಲಿ ಬಟ್ಟೆ ಹೊಲಿಯೋಕ್ಕೆ ಉಪಯೋಗಿಸ್ಕೊಳ್ಳಿ ಕೆಂಪು ದಾರ, ಅದನ್ನೇ ಮಾಡ್ಕೋಬೋದು, ತೊಂದರೆ ಇಲ್ಲ. ಇದನ್ನು ಆದಷ್ಟು ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಮೇನ್ ಡೋರ್ ಇರುತ್ತಲ್ಲ, ವಸ್ತಿಲ ಇರುತ್ತಲ್ಲ, ವಸ್ತಿಲ ಮೇಲ್ಭಾಗದಲ್ಲಿ ಇದನ್ನು ಕಟ್ಟಿ ನೀವು ಸುಮ್ಮನೆ ಹಾಗೆ ಬಿಡೋಕ್ಕಾಗೋದಿಲ್ಲ. ದಿನನಿತ್ಯ ನೀವು ಮನೆ ಅಂಗಡಿ ಒಳಗೆ ನೀವು ಬಂದಿದ ತಕ್ಷಣ ನೀವು ಹೆಂಗೆ ದೇವರಿಗೆ ನೀವು ದೀಪ ಹಚ್ತೀರೋ, ಊದ್ಬತ್ತಿ ಬೆಳಗ್ತಿರೋ, ಅದೇ ರೀತಿಯೇ ನೀವು ಈ ಗಂಟಿಗೂ ಕೂಡ ನೀವು ದಿನನಿತ್ಯ ನೀವು ಪೂಜೆ ಮಾಡಲೇಬೇಕಾಗುತ್ತೆ. ಈ ರೀತಿ ನೀವು ಪೂಜೆ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಅಂಗಡಿಗಳಲ್ಲಿ ನೀವು ಎಷ್ಟೇ ನೀವು ಕಷ್ಟಗಳ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ದಿನದಿನಕ್ಕೂ ನಿಮ್ಮಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ದಿನದಿನಕ್ಕೂ ಕೂಡ ನಿಮ್ಮಲ್ಲಿ ಒಂದು ಮನಿ ಕೂಡ ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ, ಜನ ಕೂಡ ಆಕರ್ಷಣೆ ಆಗುತ್ತೆ, ನಿಮಗೆಲ್ಲ ಪ್ರತಿಯೊಂದು ಕೂಡ ಒಳ್ಳೆಯದಾಗುತ್ತೆ. ಹಾಗೆಯೇ ಗುಲಗಂಜಿ ಇಡೋದಂತ ಮಾತ್ರ ಬರೆಯೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಗುಲಗಂಜಿ ದುಷ್ಟಶಕ್ತಿ ನಿವಾರಣೆಗೋಸ್ಕರ ಉಪಯೋಗಿಸ್ಕೊಳ್ತಾರಂತೆ. ಆಮೇಲೆ ಇನ್ನೊಂದು ಧನಾಕರ್ಷಣೆ, ಆಮೇಲೆ ಸುಖ ಸಮೃದ್ಧಿ ಸಿಗಬೇಕಂದ್ರೆ ಗುಲಗಂಜಿನ ಉಪಯೋಗಿಸ್ಕೋಬೇಕಂತೆ. ಹಾಗಾಗಿ ನಾವು ಆದಷ್ಟು ಗುಲಗಂಜಿನ ಉಪಯೋಗಿಸ್ಕೊಂಡು ನೀವು ಈ ರೀತಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನೀವು ಇದನ್ನು ಮನೇಲೂ ಮಾಡ್ಬೋದು ಅಂತ ಕೇಳ್ಬೋದು, ಮನೇಲೂ ಕೂಡ ನೀವು ಇದನ್ನು ಮಾಡ್ಕೋಬೋದು ಪೂಜೆನ. ಆದರೆ ನನಗೆ ತುಂಬ ಜನ ಬಿಸ್ನೆಸ್ ಪರ್ಪಸ್ಗೆ ತೋರಿಸ್ರಿ ಅಂತ ಹೇಳಿದರು, ಹಾಗಾಗಿ ನಾನು ಆ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇರೋವಂಥದ್ದು. ಹಾಗೆ ನಾನು ಒಂದು ದೀಪ ಹಚ್ಚಿಟ್ಟಿದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ. ನೀವು ದೇವ್ರ ಮುಂದೆ ಫೋಟೋ ಇಟ್ಟು ಪೂಜೆ ಮಾಡಿ ಈ ರೀತಿ ದೀಪ ಹಚ್ಚಿ ಅದ್ರ ನಂತರ ನೀವು ಈ ಗಂಟನ್ನು ಇಟ್ಟು ನಮಸ್ಕಾರ ಮಾಡ್ಕೋಬೇಕು. ಮತ್ತೊಂದು ಸರಿ ನೀವು ಅರಿಶಿನ, ಕುಂಕುಮ ಹಚ್ಚಿ, ಊದ್ಬತ್ತಿ ಎಲ್ಲ ಬೆಳಗಿ, ಧೂಪ ಎಲ್ಲ ಬೆಳಗ್ಬಿಟ್ಟು ನೀವು ರೆಗ್ಯುಲರಾಗಿ ಹೆಂಗೆ ಮಂಗಳಾರತಿ ಮಾಡ್ಕೊಳ್ತೀರೋ ಮಾಡಿಕೊಂಡು ಪೂಜೆ ಮಾಡಿ ಅದ್ರ ನಂತರ ನೀವು ಆ ಗಂಟನ್ನು ನೀವು ಮೇನ್ ಡೋರಿಗಾದರೂ ಕಟ್ಬೋದು ಅಥವಾ ಕ್ಯಾಶ್ ಬಾಕ್ಸಲ್ಲಿ ಅದರನ್ನು ಇಟ್ಕೊಂಡು ನೀವು ಪೂಜೆ ಮಾಡ್ಕೋಬೋದು. ದಿನನಿತ್ಯ ಮಾಡಬೇಕು, ಮತ್ತು ಒಂದು ದಿವಸ ಅಲ್ಲ. ಆ ರೀತಿ ನೀವು ಮಾಡ್ಕೊಳ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇದನ್ನು ಯಾವಾಗ ನೀವು ಬದಲಾಯಿಸ್ಬೋದು ಅನ್ನೋದಾದರೆ, ನಿಮ್ಮ ಮನೇಲಿ ಏನಾದರೂ ಸೂತಕ ಇತ್ತು ಅಂತಂದರೆ ಆ ಟೈಮಲ್ಲಿ ಮಾತ್ರ ನೀವು ಬದಲಾಯಿಸಿ, ಇಲ್ಲ ಅಂತಂದರೆ ನೀವು ರೆಗ್ಯುಲರಾಗಿ ನೀವು ಅಂಗಡಿಯಲ್ಲಿಟ್ಟು ಇದನ್ನು ಪೂಜೆ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.